Hi friends, ನೀವು ನೋಡ್ತಾ ಇದ್ದೀರಾ ಅನ್ಬಾಕ್ಸ್ ಆಫ್ ಆಲ್ ನ್ಯೂ realme ಟೈಪ್ ಸಿ ಕೇಬಲ್. ಇದು ನನಗೆ ಬಂದು 449 ರುಪೀಸ್ಗೆ ಸಿಕ್ಕಿದೆ. ಬನ್ನಿ ಇದರಲ್ಲಿ ಏನಿದೆ ಹೇಗಿದೆ ಅಂತ ತೋರಿಸ್ತೀನಿ. ಇದು ಬಿಲ್ಲು ವಿತ್ GST. $449 ಆಗಿದೆ. ನಾವು ಈಗ ನೋಡ್ತಾ ಇದ್ದೀವಲ್ಲ, ಇದು ಬಂದು ಟೈಪ್ ಸಿ ಕೇಬಲ್, USB-C ಹುಕ್ ಕೇಬಲ್. ಇಲ್ಲಿದೆ, ಒಂದು ನಿಮಿಷ. ಇಲ್ಲಿ ನೋಡಿ, ಇದೇ ಕಾಣ್ತಾ ಇದೆಯಲ್ಲ ನಿಮಗೆ, ಇದೇ ಹುಕ್ ಕೇಬಲ್. ಕ್ವಾಲಿಟಿ ಸೇಮ್ ಅದೇ ಥರ ಇದೆ. ಬೇರೆ ಕಂಪ್ನಿಲಿ ನಿಮಗೆ ಸಿಗೋ ಸ್ವಲ್ಪ ಡೌಟು, ಸೇಮ್ ಕ್ವಾಲಿಟಿ. ಬಟ್ ಇಲ್ಲಿ ಸೇಮ್ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ, ಗುಡ್. ಇದ್ರ ಮೀಟ್ರ್ ಬಂದು, ಇದು ಬಂದು ಇಲ್ಲೆಲ್ಲೂ ಮೆನ್ಷನ್ ಮಾಡಿಲ್ಲ. ನನಗೆ ಗೊತ್ತಿರೋ ಪ್ರಕಾರ 1.5 ಮೀಟ್ರ್ ಬಂದಿರುತ್ತೆ ಇದು ಕೇಬಲ್ ಲೆಂತು. ಚೆನ್ನಾಗಿ ರಬ್ಬರ್ ಕೋಟ್ ಎಲ್ಲ ಮಾಡಿದ್ದಾರೆ. ನೈಸ್. ಇಷ್ಟು ಈ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್.